ಕಳ್ತೀನಿ. ನೋಡಿ ಫ್ರೆಂಡ್ಸ್, ನೋಟ್ 7 Pro 6 GB ರ್ಯಾಮ್ ಇಂದಿದು. ಓಪನ್ ಮಾಡ್ತೀನಿ, ಇವಾಗ ತಾನೇ ಬಂದಿದೆ. 6 GB ರ್ಯಾಮು. ಕಟ್ ಮಾಡೋಣ. ಓಪನ್ ಮಾಡ್ತಿದ್ದೀನಿ. ನೋಡ್ಬೋದು ಬಿಲ್ ಕೊಟ್ಟಿದ್ದಾರೆ. ಬಾಕ್ಸಿಂದ ಓಪನ್ ಮಾಡ್ತೀನಿ. ನೋಡ್ಬೋದು 48 MB 6 GB. ಬಾಕ್ಸ್ನ ಓಪನ್ ಮಾಡೋಣ. ತುಂಬ ಸ್ಮೂತ್ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ಬ್ಲೂ ಕಲರ್ ಆರ್ಡರ್ ಮಾಡಿ ಇರೋದು, ಬ್ಲೂ ಕಲರು. ಆನ್ ಮಾಡ್ತೀನಿ, ಮಾಡಿ ಸೈಡಿಗೆ ಇಡ್ತೀನಿ. ಏನೇನು ಕೊಟ್ಟಿದ್ದಾರೆ ನೋಡೋಣ. ನೋಡ್ಬೋದು, ಒಂದು ಕೇಸ್ ಕವರ್ ಕೊಟ್ಟಿದ್ದಾರೆ. ತುಂಬ ಸ್ಮೂತ್ ಇದೆ, ಇದು ತುಂಬ ಸ್ಮೂತ್ ಇದೆ. ಹಾಗೆ ಚಾರ್ಜರ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಕೇಬಲ್ ನೋಡ್ಬೋದು, ಕೇಬಲ್ ಸಿ ಪೋರ್ಟ್ ಕೇಬಲ್. ಇದು ತುಂಬ ಚೆನ್ನಾಗಿದೆ. ಹಾಗೆ ಸೆಟ್ನ ನೋಡೋಣ, ಇದೆಲ್ಲ ಸೈಡಿಗೆ ಇಡೋಣ. ಸೆಟ್ ನೋಡೋಣ. ಎಲ್ಲ ಪರ್ಮಿಷನ್ಗಳನ್ನ ಅಲೋ ಮಾಡ್ತೀನಿ. ಕಂಟ್ರಿನ ಚೇಂಜ್ ಮಾಡೋಣ. ಇಂಡಿಯಾ ಕೊಟ್ಟೆ, ಆಗ್ತಾಯಿದೆ. ಸ್ಕಿಪ್ ಮಾಡ್ತೀನಿ. ಸ್ಕಿಪ್ ಸೆಟ್ ಮಾಡಿದೆ. ಹೌದು ಫ್ರೆಂಡ್ಸ್, ಸೆಟ್ಟು ಚೆನ್ನಾಗಿದೆ. ನೋಡಲಿಕ್ಕೂ ಡಾಟ್ ನಾಚ್ ಡಿಸ್ಪ್ಲೇ ಕೂಡ ತುಂಬ ಚೆನ್ನಾಗಿದೆ. 2 ಕ್ಯಾಮ್ರಾ ಕೊಟ್ಟಿದ್ದಾರೆ, 48+5. ತುಂಬ ಚೆನ್ನಾಗಿದೆ ಸೆಟ್ಟು. ನಾನು ಮುಂದೆ ಎಲ್ಲ ರಿವ್ಯೂನ ಮಾಡ್ತೀನಿ, ಎಲ್ಲ ಮೊಬೈಲ್ಗಳದ್ದು ಆಲ್ಮೋಸ್ಟ್ ಆಗಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದ್ರ ಬಗ್ಗೆ ಮುಂದಿನ ವಿಡಿಯೋ ಇನ್ನೂ ಹೆಚ್ಚಿನದಾಗಿ ತೋರಿಸ್ಕೊಡ್ತೀನಿ, ಟ್ರಿಕ್ ಮತ್ತು ಟ್ರಿಕ್ಸ್ನ.